ಇದ್ದಾನಂತ ನಮ್ಮ ಅಣ್ಣ ತಿಳ್ಕೊಂಡಿದ್ದಾನೆ. ಆದ್ರೆ ನಾನು ನಾಲ್ಕರಿಗೆ ಹೋಗ್ತಿಂದ ಸುಳ್ಳು ಹೇಳಿ ನಮ್ಮಣ್ಣ ಪೆದ್ದ ರಾಮನ ಹತ್ರ 50,000 ಎತ್ತಿ ಹಾಕಿದೆ. ಆದ್ರೆ ಆ ಪೆದ್ದನಿಗೆ ಏನು ಗೊತ್ತು, ನಾಡು ಮಾಡಬೇಕು ತಂತ್ರ. ರಾಮ ನನ್ನ ಇದ್ದ ಬೆಚ್ಕೊಂಡು ಹೇಳಿ 2 ಎಕರೆ ಜಮೀನನ್ನು ಮಾರಿನೆಂದು ಸುಳ್ಳು ಹೇಳಿ ನನ್ನಿಂದ ಎಲ್ಲ ಆಸ್ತಿನಿ ಎತ್ತಿ ಹಾಕಬೇಕಂತ ಸಂಚು ಹಾಕಿರ್ಬೀಯ. ಇಲ್ಲ ರಾಮ, ಅದು ಎಂದಿಗೆ ಸಾಧ್ಯವಿಲ್ಲ. ಅದು ಅಲ್ಲದೆ ಎಲ್ಲೋ ಬಿದ್ದ ಬಡ ಬಿಕಾರಿ ಹೆಣ್ಣನ್ನು ತಂದು ಮನೆಯಲ್ಲಿ ಸಾಕಿ ನನ್ನ ಒಡ ಹುಟ್ಟಿದ ಸೋದರಿ ಎಂದು ಹೇಳುವಿಯ. ಇಲ್ಲ, ಅವಳು ಎಂದಿಗೆ ನನ್ನ ಸೋದರಾಗಲು ಸಾಧ್ಯವಿಲ್ಲ. ರಾಮ, ಇನ್ನು ಮುಂದೆ ನಿನಗಾಗಿ ಕಾದಿದೆ ನರಕದ ದಾರಿ. ಇನ್ನು ಮುಂದೆ ನನ್ನ ಪ್ರತಿಯೊಂದು ಕಾರ್ಯ ಸುಗಮವಾಗಿ ಸಾಗಿಸಬೇಕಾದ್ರೆ ಇವತ್ತಿನ ದಿವಸ ಶ್ರೀಮಂತ್ ಚಕ್ರವರ್ತಿ ಮನೆಯನ್ನು ಪ್ರವೇಶಿಸಲೇಬೇಕು. ನಾನೇ ಶ್ರೀಮಂತನೆಂದು ಸೊಕ್ಕಿನಿಂದ ಮೆರೆದಿರುವ ಚಕ್ರವರ್ತಿ ತಂಗಿಯ ಪ್ರೇಮನ ಸೊಕ್ಕವನ್ನು ಮುರಿಲೇಬೇಕು. ಹೇಗಾದ್ರೂ ಮಾಡಿ ಆ ಶ್ರೀಮಂತನ ತಂಗಿನ ಪ್ರೇಮನ ನನ್ನ ಬಳಿಯಲ್ಲಿ ಕೆಡಿಕೊಳ್ಳಲೇಬೇಕು. ಯೌವನ ಮದದಲ್ಲಿ ತುಂಬಿ ತುಳುಕುತ್ತಿರುವ ಪ್ರೇಮಿಗೆ ಪ್ರೇಮದ ಹುಚ್ಚನ್ನು ಹಚ್ಚಿ ಈ ದೇವರಾಜ ಕ್ರಮ ದೃಷ್ಟಿ ಬೀರಲೇಬೇಕು. ಸೂಳಿಗೆ ಬೇಕು ಬಲವಾದ ಸೋಳಿನ ಸುಖ, ಸೋಳಿಗೆ ಬೇಕು ಜೋಳದ ಕಾಳಿನ ಸುಖ. ಈ ದೇವರಾಜಂಗೆ ಬೇಕು ಆ ಶ್ರೀಮಂತನ ತಂಗಿ ಪ್ರೇಮನ ಸುಖ. ಹೇಗಾದ್ರೂ ಮಾಡಿ ಆ ವಯ್ಯಾರದ ಹೆಣ್ಣನ್ನು ನಾನು ತಪ್ಪಿಸಿಕೊಳ್ಳಲೇಬೇಕು. ಓಹೋ, ನೆನೆಸೋದ್ರೊಳಗೆ ಇವತ್ತು ಪ್ರೇಮ ಇದೇ ದಾರಿಲಿ ಈತ ಕಡೆ ಬರ್ತಿದ್ದಾರಲ್ಲ. ಹೇಗಾದ್ರೂ ಮಾಡಿ ಇವತ್ತು ನನ್ನ ಬಳಿಯಲ್ಲಿ ಕೇಳಿಕೊಳ್ಳಲೇಬೇಕು. ದಾರಿಯಲ್ಲಿ ಹೀಗೆ ಅಡ್ಡ ನಿಂತ್ರೆ ಹೆಣ್ಮಕ್ಳು ಹೇಗ್ ನಡಿಬೇಕು? ದಾರಿ ಬಿಟ್ಟು ನಿಂತ್ಕೋ. ಬಹಳ ದಿವಸದಿಂದ ಕಾಯ್ತಾ ಕುಂತಿರೋ ಹಕ್ಕಿ ಇವತ್ತು ತಾನಾಗೆ ಬಂದು ನನ್ನ ಬಲಿಯಲ್ಲಿ ಬಿದ್ದಿತ್ತಲ್ಲ ಅಂತ ನಾನು ಇಷ್ಟಪಟ್ಟೆ. ಅಷ್ಟಕ್ಕೆ ಇಷ್ಟೊಂದು ಸೊಕ್ಕ. ನಾನು ಯಾರು ಅಂತ ಗೊತ್ತಾದ್ರೆ ಈ ರೀತಿ ಮಾತಾಡ್ತಿದ್ದಿಲ್ಲ. ಪರಿಣಾಮ ಮುಂದೆ ಜಾಸ್ತಿನೇ ಆಗುತ್ತೆ. ಗೊತ್ತು, ಈ ಊರಿನ ಗರಬ ಶ್ರೀಮಂತನ ತಂಗಿ ಪ್ರೇಮ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡುದು ಪ್ರೇಮ? ಈ ದುಂಬಿಗೆ ಯಾರ ತೋಟದಲ್ಲಿ ಬೆಳೆದು ನಿಂತಿರುವ ಹೂವಿರಲಿ, ಆ ಹೂವಿನ ಸೌಂದರ್ಯ ಹೀರುವುದು ಈ ದುಂಬಿಯ ಕೆಲಸ. ಅದನ್ನು ನೀನು ಅರಿತುಕೊಂಡು ಈ ನಿನ್ನ ಮೃದುವಾದ ಕೈಯಿಂದ ನನ್ನನ್ನು ಅಪ್ಪಿಕೊಳ್ಳಬಾಚಿತು. ಕಂಡವ್ರನ್ನ ಅಪ್ಪಿಕೊಳ್ಳೋಕೆ ನಾನೇನು ಸೂಳೆ ಅಲ್ಲ. ನಾನು ಗರತಿ ವಂಶದವಳು, ಮೇಲಾಗಿ ಶ್ರೀಮಂತಳು. ಈ ವಿಷಯ ನಮ್ಮಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನ ಇಂಚಿಂಚಾಗಿ ಕತ್ತರಿಸಿ ನಿನ್ನ ದೇಹನ ನರಿ ನಾಯಿಗಳಿಗೆ ಹಂಚ್ತಾರೆ. ಜೋಕೆ ಏನ್ ಪ್ರೇಮ, ನಿಮ್ಮ ಅಣ್ಣ ನನ್ನ ತುಂಡು ತುಂಡಾಗಿ ಕತ್ತಿಸುವವರೆಗೆ ನಾನೇನು ನನ್ನ ಕೈಗೆ ಬಳೆ ತೊಟ್ಟು ನಿಂತಿನಂತದ್ದು ದುರ್ವ್ಯ. ಪ್ರೇಮ, ನಿಮ್ಮ ಅಣ್ಣನಿಂದ ನನ್ನೊಂದು ರೋಮ ಸಹಿತ ಅಳ್ಳಾಡಕ್ಕಾಗುವುದಿಲ್ಲ. ಕಂಡ ಹೆಂಗಳೇರನ್ನ ಈ ರೀತಿ ಕರಿತಿದೀಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ನಾಚಿಕೆ ಮಾನ ಮರ್ಯಾದೆ ಎಂಬ 3 ಪದದ ಅರ್ಥ ನನಗೆ ಗೊತ್ತಿದ್ರೆ ಪ್ರೇಮ ನಾನು ಯಾವತ್ತೂ ಇಂಥ ಕೆಲಸಕ್ಕೆ ಕೈ ಹಾಕ್ತಿರ್ಲಿಲ್ಲ. ನೋಡು ಪ್ರೇಮ, ಸುದ್ದಿ ಬಳಸಿ ಮಾತನಾಡೋದು ನನಗಿಷ್ಟ ಇಲ್ಲ. ನೋಡು, ನಾನು ನಿನ್ನ ಹಾಗೆ ನನ್ನ ಕಾಲೇಜ್ ದಿನಗಳಲ್ಲಿ ನನ್ನ ಪದವಿಯನ್ನು ಗಟ್ಟಿಯಾಗಿ ಮುಡಿಸಿದ್ದೀನಿ. ನನ್ನ ಡಿಗ್ರಿಯನ್ನು ನೀವು ಒಪ್ಪಿಕೊಂಡರೆ ನನ್ನೊಂದಿಗೆ ಸುಖ ಸಂತೋಷದಿಂದ ಬಾಳಬಹುದು. ಸ್ವಲ್ಪ ವಿಚಾರ ಮಾಡು. ದೇವರಾಜ್, ನಿಜ ಹೇಳ್ತಾ ಇದ್ದೀರಾ? ನೀವು ಡಿಗ್ರಿ ಮುಗಿಸಿದ್ದೀರಾ? ಈ ಮಾತು ನಂಬಬಹುದಾ? ಪ್ರೇಮ, ನಿನ್ನಲ್ಲಿ ನಂಬುವ ಮನಸ್ಸಿದ್ದರೆ ನಂಬು. ಇದಕ್ಕೆ ನಂದೇನು ಬಲವಂತವಿಲ್ಲ. ಆದ್ರೆ ನಾನು ಮಾತ್ರ ಸತ್ಯವನ್ನು ಹೇಳ್ತಾ ಇದ್ದೀನಿ. ಹೌದು ಪ್ರೇಮ. ಹಾಗಾದ್ರೆ ಆ ಬುಡುಬುಡಿಕೆ ಹೇಳಿದ ಸತ್ಯವಾಯಿತು. ಹೇಗಾದ್ರೂ ಮಾಡಿ ಇವನನ್ನ ಮದುವೆ ಆದ್ರೆ ಮುಂದೆ ನಾ ಸುಖ ಸಂತೋಷದಿಂದ ಇರ್ಬೋದು. ನೋಡಿ ದೇವರಾಜ್, ನಾ ನಿಮ್ಮ ಪ್ರೀತಿಗೆ ಒಪ್ಕೊಂಡಿದ್ದೀನಿ. ಇದನ್ನು ನಮ್ಮ ಅಣ್ಣನಿಗೆ ತಿಳಿಸ್ತೀನಿ. ಮುಂದೆ ನಿಮ್ಗೊಂದು ನೌಕರಿನೂ ಕೊಡಿಸ್ತೀನಿ. ಆದ್ರೆ ನಮ್ಮಿಬ್ಬರ ಈ ಪ್ರೀತಿನ ನಿಮ್ಮ ಮನೆಯಲ್ಲಿ ಒಪ್ಪಬೇಕಲ್ಲ. ಪ್ರೇಮ, ನಮ್ಮಿಬ್ಬರ ಪ್ರೀತಿಗೆ ಏನಾದ್ರೂ ನಮ್ಮ ಮನೆಯವರು ಒಪ್ತಿದ್ರೆ ನಿನಗೋಸ್ಕರ ನಮ್ಮ ಮನೆಯನ್ನೇ ಬಿಟ್ಟು ನಿಮ್ಮ ಮನೆಯಲ್ಲಿ ಇರ್ತೀನಿ. ಈ ದೇವರಾಜಿ ಬಾಯಿಯಲ್ಲಿ ಯಾವತ್ತೂ ಸುಳ್ಳು ಮಾತು ಬರೋದಿಲ್ಲ. ನಾನು ಒಂದ್ ಮಾತು ಕೊಟ್ರೆ ಮುಗಿದೋಯ್ತು. ಒಟ್ಟಿನ ಮೇಲೆ ನಿನಗೋಸ್ಕರ ಆದ್ರೂ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಹೌದು ಪ್ರೇಮ. ಪ್ರೇಮ, ನೀನಿಲ್ಲದೆ ನಾನು, ನೀರಿಲ್ಲದ ಮೀನು. ಈ ಮಧುರವಾದ ಸಂತೋಷ ಸಮಯದಲ್ಲಿ ನನ್ನ ಪ್ರೇಮ ಗೀತೆಯಾದ್ರೂ ಹಾಡಬಾರದು.